ಹಾಯ್ ಹಲೋ ನಮಸ್ತೆ ಸ್ವರಮಾಧ್ಯಮ ಚಾನೆಲ್ಗೆ ಸ್ವಾಗತ ನಾನು ಇವತ್ತು ಒಂದು ಆರೆಂಜ್ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂತ ನೋಡ್ತಾ ಇದ್ದೀರಾ ಈ ಆರೆಂಜು ಅಥವಾ ಮೂಸಂಬಿನ ನಾವು ಜ್ಯೂಸ್ ಆಗಲಿ ಅಥವಾ ಹಣ್ಣಾಗಲಿ ಹಾಗೆ ತಿಂತೀವಿ ಆಮೇಲೆ ಏನು ಮಾಡ್ತೀವಿ ಈ ಆಚೆ ಕಡೆ ಇರೋ ಸಿಪ್ಪೆನ ತೆಗಿತೀವಿ ಸೀದಾ ಡಸ್ಟ್ಬಿನ್ಗೆ ಬಿಸಾಕ್ತೀವಿ ಸೊ ಅದರ ಬದಲು ಈ ಒಂದು ಸಿಪ್ಪೆನ ನೀವು ಮುಖಕ್ಕೆ ಹಚ್ಕೊಳ್ಳೋಕ್ಕೆ ಉಪಯೋಗಿಸ್ಕೊಂಡ್ರೆ ತುಂಬಾನೇ ಒಳ್ಳೇದು ಇದು ಇದು ನಿಮಗೆ ಯಾವುದೇ ಸ್ವಲ್ಪ ಮುಖದ ಮೇಲೆ ಕಲೆಗಳಿರ್ಬೋದು ಹಾಗೆ ನಿಮಗೆ ಬೆಳ್ಳಗೆ ಆಗಕ್ಕೆ ಸ್ವಲ್ಪ ಇರ್ಬೋದು ಈ ತರದಕ್ಕೆ ಈ ಒಂದು ಸಿಪ್ಪೆನ ತುಂಬಾನೇ ಉಪಯೋಗಿಸ್ತೀವಿ ಹಾಗೆ ಇದು ತುಂಬಾನೇ ಒಳ್ಳೇದು ಈ ಸಿಪ್ಪೆನ ಉಪಯೋಗಿಸ್ಕೊಂಡು ನೀವು ಫೇಸ್ ಪ್ಯಾಕ್ ಮಾಡ್ಕೋಬಹುದು ಇಲ್ಲ ಫೇಸ್ ಸ್ಕ್ರಬ್ ಮಾಡ್ಬೋದು ಇಲ್ಲ ನೀವು ಫೇಸ್ ವಾಶ್ ಕೂಡ ಉಪಯೋಗಿಸ್ಕೋಬಹುದು ತುಂಬಾ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಹಾಗೆ ಮನೆಯಲ್ಲಿ ಈಸಿಯಾಗಿ ಸಿಗುವಂತ ಇಂಗ್ರೀಡಿಯೆಂಟ್ಸ್ ನ ಉಪಯೋಗಿಸ್ಕೊಂಡು ನಾನು ಇವತ್ತು ಹೇಗೆ ಈ ಒಂದು ಸಿಂಪಲ್ ಫೇಸ್ ವಾಶ್ ನ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ ಹಾಗೆ ನಾವು ಯಾವಾಗ್ಲೂ ಆಚೆ ಕಡೆಯಿಂದ ತರುವಂತ ಈ ಫೇಸ್ ವಾಶ್ ಗಳು ಹಾಗೆ ಬೇರೆ ಏನೇ ಆಗಿರ್ಬೋದು ಅದರಲ್ಲಿ ಸುಮಾರು ಕೆಮಿಕಲ್ ಗಳಿರುತ್ತೆ ಅದು ನಮ್ಗೆ ಕೂಡ ನಿಮ್ಗೆ ಕೂಡ ಗೊತ್ತು ಹಾಗಾಗಿ ಮಧ್ಯ ಮಧ್ಯ ನಾವು ಮನೆಯಲ್ಲೇ ಸಿಗುವಂತ ಏನು ಪೆಸ್ಟಿಸೈಡ್ ಆಗ್ಲಿ ಅಥವಾ ಏನು ಒಂದು ಕೆಮಿಕಲ್ಸ್ ಆಗ್ಲಿ ಇಲ್ದೆ ಇರುವಂತ ಈ ಫೇಸ್ ವಾಶ್ ಗಳನ್ನ ಉಪಯೋಗಿಸ್ಕೊಂಡ್ರೆ ನಮ್ಮ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಬಟ್ ಸಡನ್ ಆಗಿ ನಿಮ್ಗೆ ಈ ತರದ ಉಪಯೋಗಿಸಿದಾಗ ರಿಸಲ್ಟ್ ಕಾಣಿಸ್ತೇ ಇರ್ಬೋದು ಆದ್ರೆ ನೀವು ಸುಮಾರು ದಿನ ಉಪಯೋಗಿಸ್ತಾ ಬಂದಷ್ಟು ನಿಮ್ಮ ಸ್ಕಿನ್ ನಲ್ಲಿ ಗ್ಲೋ ಆಗಿರ್ಬೋದು ಹಾಗೆ ಮುಖದ ಮೇಲೆ ಇರುವಂತ ಸ್ವಲ್ಪ ಕಲೆಗಳಾಗಿರ್ಬೋದು ಅದೆಲ್ಲಾನು ತುಂಬಾನೇ ಬೇಗ ವಾಸಿ ಆಗ್ತಾ ಹೋಗುತ್ತೆ ಸೊ ಹೇಗೆ ನಾನು ಈ ಸಿಪ್ಪೆನ ಉಪಯೋಗಿಸ್ತೀನಿ ಅನ್ನೋದನ್ನ ನಿಮ್ಗೂ ಕೂಡ ತೋರಿಸ್ತೀನಿ ಇದು ಒಂದು ಆರೆಂಜ್ ತಗೊಂಡಿದ್ದೀನಿ ಸೊ ಇದ್ರದ್ದು ಮೇಲ್ಗಡೆ ಸಿಪ್ಪೆನ ಬಿಡಿಸ್ತಾ ಇದ್ದೀನಿ ಬಿಡಿಸ್ಬಿಟ್ಟು ಒಂದು ಪ್ಲೇಟ್ ನಲ್ಲಿ ನಾನು ಅದನ್ನ ಇಟ್ಕೋತಾ ಇದ್ದೀನಿ ಎರಡು ಆರೆಂಜ್ ಬಿಡಿಸಿದ ಮೇಲೆ ನನಗೆ ಇಷ್ಟು ಸಿಪ್ಪೆ ಸಿಕ್ಕಿದೆ ಇದನ್ನ ಬಿಸಿಲಲ್ಲಿ ಎರಡು ದಿನ ಒಣಗಕ್ಕಿಡ್ತೀನಿ ನಾನು ಈ ಫೇಸ್ ಪ್ಯಾಕ್ ಮಾಡೋಕ್ಕೆ ತಗೊಂಡಿರೋದು ಈ ಆರೆಂಜ್ ಪೀಲ್ ಇದು ನಾನು ನಿಮ್ಗೆ ತೋರಿಸಿದೆ ಇದನ್ನ ಬಿಡಿಸ್ಬಿಟ್ಟು ಒಣಗಕ್ಕಿಡ್ತೀನಿ ಅಂತ ಈ ಆರೆಂಜ್ ಪೀಲ್ ನ ನೀವು ಆರೆಂಜ್ ಬಿಡಿಸಿದ ಮೇಲೆ ಸಿಗೋ ಸಿಪ್ಪೆ ಅಷ್ಟೇ ಇದು ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಬಿಸಿಲಲ್ಲಿ ಒಂದು ಎರಡು ದಿನದ ಮೂರು ದಿನ ಇಟ್ಟರೆ ಸಾಕು ಇದು ಒಣಗೋಗುತ್ತೆ ಇದಾದ್ಮೇಲೆ ನಾನು ತಗೊಂಡಿರೋದು ಈ ಒಂದು ಮಸೂರ್ ದಾಲ್ ಅಥವಾ ಇದು ಚಂದ್ರಬೇಳೆ ಅಂತಾನೂ ಕರಿತೀವಿ ಕನ್ನಡದಲ್ಲಿ ಆರೆಂಜ್ ಕಲರ್ದು ದಾಲ್ ಅಷ್ಟೇ ಇದು ಇದಾದ್ಮೇಲೆ ನಾನು ತಗೊಂಡಿರೋದು ಕಡಲೆ ಬೇಳೆ ನೀವು ಬೇಕಾದ್ರೆ ಕಡಲೆ ಹಿಟ್ಟು ಕೂಡ ಹಾಕೋಬಹುದು ಹಾಗೆ ಇದ್ರ ಜೊತೆ ನಾನು ತಗೊಂತಿರೋದು ಅರ್ಶಿನ ಸೊ ಈಗ ಇವಿಷ್ಟನ್ನು ಒಂದು ಮಿಕ್ಸರ್ಗೆ ಹಾಕ್ಬಿಟ್ಟು ನುಣ್ಣಗೆ ಪುಡಿ ಮಾಡ್ಕೊಂಡು ಬರ್ತೀನಿ ಸೊ ಈ ತರ ಒಂದು ಫೈನ್ ಪೌಡರ್ ರೆಡಿ ಆಗುತ್ತೆ ಇದು ತುಂಬಾ ಫೈನ್ ಆಗಿ ಆಗಲ್ಲ ಸ್ವಲ್ಪ ಅಲ್ಲಿ ಅಲ್ಲಿ ಗಟ್ಟಿ ಗಟ್ಟಿ ಕೂಡ ಇರುತ್ತೆ ನೀವು ಬೇಕಾದ್ರೆ ಇದನ್ನ ಜರಡಿ ಹಿಡ್ಕೊಂಡು ಬರೀ ಪೌಡರ್ ತೆಕ್ಕೋಬಹುದು ಇಲ್ಲ ನಿಮ್ಗೇನು ಪ್ರಾಬ್ಲಮ್ ಇಲ್ಲ ಅಂದ್ರೆ ಈ ತರ ಕೂಡ ಯೂಸ್ ಮಾಡ್ಕೋಬಹುದು ಈ ತರ ಒಂದು ಏರ್ ಟೈಟ್ ಕಂಟೈನರ್ಗೆ ನೀವು ಇದನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಸುಮಾರು ದಿನ ನೀವು ಇದನ್ನ ಸ್ಟೋರ್ ಮಾಡ್ಕೋಬಹುದು ಏನೂ ಆಗಲ್ಲ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋ ಪುಡಿನ ನೀವು ಹೇಗೆ ಫೇಸ್ ಪ್ಯಾಕ್ ಆಗಿ ಯೂಸ್ ಮಾಡ್ಬೋದು ಅನ್ನೋದನ್ನ ಕೂಡ ನಾನು ನಿಮ್ಗೆ ಡೀಟೇಲ್ ಆಗಿ ಈಗ ತೋರಿಸ್ತೀನಿ ನೀವು ಫೇಸ್ ಪ್ಯಾಕ್ ನ ಮಾಡ್ಕೊಳಕ್ಕೆ ಇದು ಒಂದ್ ಸ್ಪೂನ್ ಅಷ್ಟು ಪ್ರಿಪೇರ್ ಮಾಡ್ಕೊಂಡಿರೋ ಪುಡಿನ ಹಾಕಿದ್ದೀನಿ ಇದಕ್ಕೆ ನಾನು ಆ್ಯಡ್ ಮಾಡ್ತಿರೋದು ಸ್ವಲ್ಪ ಸ್ವಲ್ಪ ಜೇನುತುಪ್ಪ ಹಾಗೆ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಲು ನಿಮ್ದು ಬೈ ಚಾನ್ಸ್ ಸ್ಕಿನ್ ಆಯಿಲಿ ಇದ್ರೆ ಹಾಲನ್ನ ನೀವು ಅವಾಯ್ಡ್ ಮಾಡ್ಕೋಬಹುದು ಸೊ ಇದ್ರದ್ದು ಒಂದು ಪೇಸ್ಟ್ನ ನೀವು ಪ್ರಿಪೇರ್ ಮಾಡಬೇಕಾಗತ್ತೆ ನಿಮಗೆ ಗಟ್ಟಿ ಅನಿಸಿದ್ರೆ ಒಂಚೂರು ಹಾಲು ಹಾಕ್ಕೊಡಿ ಇಲ್ಲ ಅಂದರೆ ಬೈ ಚಾನ್ಸ್ ನೀವು ನೀರು ಕೂಡ ಹಾಕೋಬಹುದು ಈ ತರ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ ನೀವೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಇದನ್ನ ನೀವು ಮುಖಕ್ಕೆ ಹಾಗೆ ಕತ್ತಿಗೆ ಎಲ್ಲ ಕಡೆ ಹಚ್ಕೊಂಡು ಇದು ಒಣಗೋವರೆಗೂ ಅಥವಾ ಒಂದು 5-10 ನಿಮಿಷ ನೀವು ಹಾಗೆ ಬಿಡಬೇಕಾಗತ್ತೆ ನೀವು ಈ ಫೇಸ್ ವಾಶ್ನ ಕೈನಲ್ಲಾದರೂ ಅಪ್ಲೈ ಮಾಡ್ಬೋದು ಇಲ್ಲ ಬ್ರಷ್ ಕೂಡ ಯೂಸ್ ಮಾಡ್ಬೋದು ಮುಖಕ್ಕೆ ಹಾಗೆ ಕತ್ತಿಗೆ ಕ್ಲೀನಾಗಿ ಅಪ್ಲೈ ಮಾಡ್ಕೊಂಡ ಮೇಲೆ 10 ನಿಮಿಷ ಇದನ್ನ ಒಣಗಕ್ಕೆ ಬಿಟ್ಬಿಡಿ ಇದು ಒಣಗಿದ ಆದ್ಮೇಲೆ ನಾನು ಇದನ್ನ ಈಗ ವಾಶ್ ಮಾಡ್ತಾ ಇದ್ದೀನಿ ನನ್ನ ಮುಖದಲ್ಲಿ ಎಷ್ಟು ಗ್ಲೋ ಬಂದಿದೆ ಅನ್ನೋದು ಕೂಡ ನೀವು ಈಗ ನೋಡ್ಬೋದು ಸೊ ಫೇಸ್ ಪ್ಯಾಕ್ ನ ಹೇಗೆ ಹಾಕೊಳ್ಳೋದು ಅನ್ನೋದನ್ನ ನೋಡಿದ್ರಿ ನೀವು ಇದೇ ಪುಡಿನ ಫೇಸ್ ಸ್ಕ್ರಬ್ ಆಗಿ ಕೂಡ ಉಪಯೋಗಿಸ್ಬೋದು ನೀವು ಫೇಸ್ ಸ್ಕ್ರಬ್ ಮಾಡ್ಕೋಬೇಕು ಅಂತ ಅಂದ್ರೆ ಈ ಪುಡಿಗೆ ಒಂದ್ ಸ್ವಲ್ಪ ಯಾವ್ದಾದ್ರು ಆಲ್ಮಂಡ್ ಆಯಿಲ್ ಆಗಿರ್ಬೋದು ಅಥವಾ ಕೋಕೋನಟ್ ಆಯಿಲ್ ಆಗಿರ್ಬೋದು
ಸ್ವಲ್ಪ ಸ್ವಲ್ಪ ನೀವು ಈ ಪುಡಿ ಜೊತೆ ಮಿಕ್ಸ್ ಮಾಡಿ ನೀವು ಕ್ಲೀನ್ ಆಗಿ ನಿಮ್ಮ ಮುಖಕ್ಕೆ ಹಾಗೆ ಕತ್ತಿಗೆ ಸ್ಕ್ರಬ್ ಮಾಡ್ಕೊಂಡ್ರೆ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಆಗುತ್ತೆ. ಸೊ ಇದು ತುಂಬಾ ಸಿಂಪಲ್, ನೀವು ಯಾವುದೇ ಒಂದು ಆಯಿಲ್ ನ ಯೂಸ್ ಮಾಡಿಕೊಂಡು ಯೂಸ್ ಮಾಡಬಹುದು. ಹಾಗೆ ನೀವು ಇದನ್ನ ದಿನ ಫೇಸ್ ವಾಶ್ ಗೆ ಉಪಯೋಗಿಸ್ತೀರಾ ಅಂತಂದ್ರೆ ನೀವು ಮಾಮೂಲಿ ಒಂದು ಸ್ವಲ್ಪ ಪೌಡರ್ ನ ಕೈಗೆ ಹಾಕೊಂಡು ಅದಕ್ಕೆ ನೀರ್ ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನ ಫೇಸ್ ವಾಶ್ ತರ ಕೂಡ ಉಪಯೋಗಿಸಬಹುದು. ಸುಮಾರು ಜನ ಸೋಪ್ ಬದಲು ಕಡಲೆ ಹಿಟ್ಟನ್ನೆಲ್ಲ ಉಪಯೋಗಿಸ್ತೀವಿ, ಹಾಗೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸೋಪ್ ಹಾಕಲ್ಲ, ಅದ್ರ ಬದಲು ಕಡಲೆ ಹಿಟ್ಟೆ ಯೂಸ್ ಮಾಡ್ತಾರೆ. ನಾವು ಕೂಡ ಸೋಪ್ ನ ಸ್ವಲ್ಪ ಮುಖಕ್ಕೆ ಹಾಕೋದನ್ನ ಅವಾಯ್ಡ್ ಮಾಡಿ ಈ ತರ ಮನೆಯಲ್ಲಿ ಸಿಗುವಂತ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ತುಂಬಾ ಸಿಂಪಲ್ ಆಗಿ ನೀವು ಫೇಸ್ ವಾಶ್ ಕೂಡ ಮಾಡ್ಕೋಬಹುದು. ಹಾಗೆ ನಿಮ್ಗೆ ಬೇರೆ ನಾನು ಆಡ್ ಮಾಡಿರುವಂತ ಬೇಳೆಗಳೆಲ್ಲ ಹಾಕೋದು ಬೇಡ ಅಂತ ಅನ್ಕೊಂಡ್ರೆ ನೀವು ಬರೀ ಈ ಆರೆಂಜ್ ಪೀಲ್ ಅಲ್ಲೇನೆ ಪೌಡರ್ ಮಾಡಿ ಇಟ್ಕೊಂಡು ಯೂಸ್ ಮಾಡಬಹುದು. ನಾನು ಸುಮಾರು ದಿವಸದಿಂದ ಈ ತರದನ್ನೆಲ್ಲ ಮಾಡಿ ಯೂಸ್ ಮಾಡ್ತಾ ಇದ್ದೀನಿ. ನೀವು ಕೂಡ ನೆಕ್ಸ್ಟ್ ಟೈಮ್ ನಿಮ್ಮ ಮನೆಯಲ್ಲಿ ಆರೆಂಜು ಅಥವಾ ಮೂಸಂಬಿ ತಗೊಂಬಂದ್ರೆ ಈ ತರ ಸಿಪ್ಪೆನಲ್ಲಿ ಮಾಡಿ ಇಟ್ಕೊಳ್ಳಿ, ತುಂಬಾನೇ ಉಪಯೋಗ ಆಗುತ್ತೆ, ಹಾಗೆ ಸ್ಮೆಲ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಕೂಡ. ಸೊ ಇದು ಇವತ್ತಿನ ಒಂದು ಫೇಸ್ ವಾಶ್ ನೀವು ಮನೆಯಲ್ಲಿ ಹೇಗೆ ಸಿಂಪಲ್ ಆಗಿ ಮಾಡ್ಕೋಬಹುದು ಅನ್ನೋಂತ ಒಂದು ವಿಡಿಯೋ ಆಗಿತ್ತು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಕೂಡ ಮಾಡಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನೆಲ್ ಸ್ವರ ಮಾಧ್ಯಮನ ಸಬ್ಸ್ಕ್ರೈಬ್ ಮಾಡಿದ್ವೋ ಸಬ್ಸ್ಕ್ರೈಬ್ ಕೂಡ ಮಾಡಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ನಾನಾಗ ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದರದ್ದು ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ, ಆಗ ನೀವು ಕೂಡ ಆ ವಿಡಿಯೋನ ತಕ್ಷಣ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ಇದ್ರ ಜೊತೆ ಇನ್ನ ಏನಾದ್ರೂ ಹಾಕಿ ಫೇಸ್ ವಾಶ್ ಮಾಡ್ತೀರಾ ಅಂತಾನೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ದಟ್ ನಾನು ಕೂಡ ನನ್ನ ಒಂದು ಪೌಡರ್ಗೆ ಅದನ್ನ ಆಡ್ ಮಾಡಿ ಇಟ್ಕೋತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.